ಎಲ್ರಿಗೂ ನಮಸ್ಕಾರ. ತಲೆ ಹೊಟ್ಟು ಕಡಿಮೆ ಮಾಡುವ ಸಲುವಾಗಿ, ಡ್ಯಾಂಡ್ರಫ್ ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು ಬವೆಲ್ ನಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ತಗೊಳ್ಳಿ. ಒಂದು ಬವೆಲ್ ನಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲವನ್ನ ಕುಟ್ಟಿ ಆ ಬೆಲ್ಲವನ್ನ ನಾವು ನಿಂಬೆಹಣ್ಣಿನ ರಸದಲ್ಲಿ ಹಾಕಿ. ನಾವು ಒಂದು ಬವೆಲ್ ನಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ತಗೊಂಡಿದ್ದೇವಲ್ಲ, ಅದರಲ್ಲಿ ನಾವು ಸ್ವಲ್ಪ ಬೆಲ್ಲವನ್ನು ಚೆನ್ನಾಗಿ ಕುಟ್ಟಿ ಚೆನ್ನಾಗಿ ಜಜ್ಜಿ ಆ ಬೆಲ್ಲವನ್ನ ನಿಂಬೆಹಣ್ಣಿನ ರಸದಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಅಂತ ಎರಡು ಕೂಡ ಚೆನ್ನಾಗಿ ಲಿಕ್ವಿಡ್ ಆಗುವ ಹಾಗೆ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಲಿಕ್ವಿಡ್ ಮಾಡಿದ ನಂತರ ಆ ಲಿಕ್ವಿಡ್ ಅನ್ನ ನಮ್ಮ ತಲೆಗೆ ಚೆನ್ನಾಗಿ ಅಪ್ಲೈ ಮಾಡಿ. ಸ್ನಾನಕ್ಕಿಂತ ಮುಂಚೆ ಚೆನ್ನಾಗಿ ಸ್ಕಾಲ್ಪಿಗೆ ಅಂಟು ಹಾಗೆ ಚೆನ್ನಾಗಿ ಎಲ್ಲಾ ಕಡೆನೇ ಚೆನ್ನಾಗಿ ಅಪ್ಲೈ ಮಾಡಿ. ಹೇರ್ ರೂಟ್ಗೆ ಸ್ಕಾಲ್ಪಿಗೆ ಅಂಟು ಹಾಗೆ ಚೆನ್ನಾಗಿ ಎಲ್ಲಾ ಕಡೆ ಅಪ್ಲೈ ಮಾಡಿ. ನಾವು ತಲೆಯ ತುಂಬಾ ಚೆನ್ನಾಗಿ ಅಪ್ಲೈ ಮಾಡಿದ ನಂತರ 10 ರಿಂದ 15 ನಿಮಿಷ ಬಿಟ್ಕೊಡಿ. ಬಿಟ್ಕೊಂಡ ನಂತರ ನಾರ್ಮಲ್ ವಾಟರ್ ಇಂದ ನೀವು ಹೇರ್ ನ ವಾಶ್ ಮಾಡಿ. ನೀವು ಮಾಡುತ್ತಾ ಬಂದಲ್ಲಿ ವಾರದಲ್ಲಿ 3 ಸಾರಿ ಮಾಡುತ್ತಾ ಬಂದಲ್ಲಿ, ನೀವು ಇದೇ ರೀತಿ 2 ರಿಂದ 3 ವಾರ ಮಾಡುತ್ತಾ ಬಂದಲ್ಲಿ ಮೊದಲನೇ ಸಲದಿಂದನೇ ನಿಮ್ಮ ತಲೆಯ ಹೊಟ್ಟು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಸ್ವಲ್ಪವಾಗಿ ತಲೆಯ ಡ್ಯಾಂಡ್ರಫ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ವಾರದಲ್ಲಿ 3 ಸಾರಿ ನೀವು ಮಾಡುತ್ತಾ ಬಂದಲ್ಲಿ, 2 ರಿಂದ 3 ವಾರ ಮಾಡುತ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ತಲೆ ಹೊಟ್ಟು ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ನಿಂಬೆಹಣ್ಣಿನ ರಸ ಮತ್ತು ಬೆಲ್ಲದ ನೀರನ್ನ ನಾವು ಚೆನ್ನಾಗಿ ಮಿಶ್ರ ಮಾಡಿ ಈ ನರದ ಹಚ್ಚುತ್ತಾ ಬಂದಲ್ಲಿ, ನೀವು ವಾರದಲ್ಲಿ 3 ಸಾರಿ ಹಚ್ಚುತ್ತಾ ಬಂದಲ್ಲಿ, 2 ರಿಂದ 3 ಸಾರಿ ಹಚ್ಚುತ್ತಾ ಬಂದಲ್ಲಿ ನಿಮ್ಮ ತಲೆ ಹೊಟ್ಟು ಡ್ಯಾಂಡ್ರಫ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರ್ಲಾರದೇನೆ ನಿಮ್ಮ ಡ್ಯಾಂಡ್ರಫ್ ಸಂಪೂರ್ಣ ತಲೆ ಹೊಟ್ಟು ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಹಾಗಾಗಿ ಈ ನಿಂಬೆಹಣ್ಣಿನ ರಸ ಮತ್ತು ಬೆಲ್ಲ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.